ವೆಲ್ಕಮ್ ಬ್ಯಾಕ್. ಕರಾವಳಿಯಲ್ಲಿ ಮತ್ತೊಮ್ಮೆ ಕೊರಗಜ್ಜನ ಪವಾಡ ಆಗಿದೆ. ಕಳೆದು ಹೋದಂತಹ ಹಣ ಕೆಲವೇ ಹೊತ್ತಲ್ಲಿ ಪತ್ತೆಯಾಗಿದೆ. ಬ್ರಹ್ಮಾವರದ ಕುರುಡುಂಜೆಯಲ್ಲಿ ಕೊರಗಜ್ಜನ ಪವಾಡ ನಡೆದಿರೋದು. ಉಳುಮೆ ಮಾಡುವಾಗ ಕಳೆದು ಹೋಗಿದ್ದಂತಹ ಹಣದ ಕಟ್ಟು ಗದ್ದೆಯಲ್ಲಿ ಎಷ್ಟೇ ಹುಡುಕಿದ್ರೂ ಕೂಡ ಆ ಹಣ ಸಿಗ್ತಾ ಇರಲಿಲ್ಲ. ಬಳಿಕ ಶ್ರದ್ಧಾ ಭಕ್ತಿಯಿಂದ ಕೊರಗಜ್ಜನಿಗೆ ಹರಕೆ ಹೊತ್ತಿದ್ದಂತಹ ರೈತ ಗಣೇಶ್ ಬೀಡ ಚಕ್ಕುಲಿಯೊಂದಿಗೆ 1000 ಕಾಣಿಕೆಯ ಹರಕೆಯನ್ನ ಈ ರೈತ ಗಣೇಶ್ ಅವರು ಹರಕೆ ಹೊತ್ತಿರ್ತಾರೆ. ಬಳಿಕ ಗದ್ದೆಯಲ್ಲಿ ಹುಡುಕಿದಂತಹ ಸಂದರ್ಭದಲ್ಲಿ ಹಣದ ಕಟ್ಟು ದೊರೆತಿದೆ. ಇದೇ ಗದ್ದೆಯಲ್ಲಿ ಆ ಹಣದ ಕಟ್ಟು ಕಳೆದು ಹೋಗಿತ್ತು. ಸೋ ಆ ಸಂದರ್ಭದಲ್ಲಿ ನೀವೇ ನೋಡ್ತಾ ಇದ್ದೀರಾ ಕರಾವಳಿಯಲ್ಲಿ ಅದು ಹೇಗೆ ಮಳೆ ಸುರಿತಾ ಇದೆ ಅಂತ ಹೇಳಿ. ಒಂದು 2-3 ದಿನ ಆಯಿತು ಮಳೆ ಒಂದು ಸ್ವಲ್ಪ ಬ್ರೇಕ್ ಕೊಟ್ಟಿದೆ. ಅದರ ಮಧ್ಯನೇ ಈ ಒಂದು ಪವಾಡ ನಡೆದಿರೋದು. ಹಣ ಕಳೆದುಕೊಂಡಂತಹ ಸಂದರ್ಭದಲ್ಲಿ ತುಂಬ ಶ್ರದ್ಧಾ ಭಕ್ತಿಯಿಂದ ಕೊರಗಜ್ಜನಿಗೆ ಹರಕೆಯನ್ನು ಈ ರೈತ ಕಟ್ಕೊಂಡಿರ್ತಾರೆ. ಸೊ ನನ್ನ ದುಡ್ಡು ಏನಾದರೂ ವಾಪಸ್ ಸಿಕ್ಕರೆ ನಾನು ಬೀಡ ಚಕ್ಕುಲಿ ಮತ್ತು 1000 ಹರಕೆಯನ್ನು ತೀರಿಸ್ತೀನಿ ಅಂತ ಹೇಳಿ ಅದರಂತೆ ಮತ್ತೆ ಬಂದು ತನ್ನ ಗದ್ದೆಯಲ್ಲಿ ಹುಡುಕಿದಂತಹ ಸಂದರ್ಭದಲ್ಲಿ ರೈತನಿಗೆ ಹಣ ಸಿಕ್ಕಿದೆ. ಆರೂರು ಕುರುಡುಂಜೆ ಗ್ರಾಮದಲ್ಲಿ ಶಿವಮೊಗ್ಗದ ವ್ಯಕ್ತಿ ಒಂದು ಉಳುಮೆ ಮಾಡಲಿಕ್ಕೆ ಟ್ರ್ಯಾಕ್ಟರಲ್ಲಿ ಬಂದಿದ್ದಾನೆ. ಅದೇ ರೀತಿ ಉಳುಮೆ ಮಾಡುವಾಗ ಅವನ ಕಿಸೆಯಲ್ಲಿ ಒಂದು 25,000 ಹಣ ಇದ್ದಿತ್ತು. ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡುವಾಗ ಹಣ ಜಾರಿ ಬಿದ್ದಿದ್ದು ಗೊತ್ತಾಗಲಿಲ್ಲ. ಅದೇ ರೀತಿ ಅವನು ಉಳುಮೆ ಮಾಡ್ತಾ ಇದ್ದಾನೆ, ಟ್ರ್ಯಾಕ್ಟ್ರ್ ಮೇಲೆ ತಗೊಂಡು ಹೋಗುವಾಗ ಕಿಸೆಯಲ್ಲಿ ನೋಡುವಾಗ ಹಣ ಇರಲಿಲ್ಲ. ಅದೇ ರೀತಿಯಲ್ಲಿ ಹಣ ಕೆಸರು ಗೆದ್ದೆಯಲ್ಲಿ ಕೆಸರಲ್ಲಿ ಕಂತು ಹೋಗಿದೆ. ಅದೇ ರೀತಿ ಅವರು ಒಂದು 3 ಗಂಟೆ ಕಾಲ 10-16 ಜನ ಹುಡುಕಿದ್ರು, ಆದರೂ ಹಣ ಸಿಕ್ಕಲಿಲ್ಲ. ಅದೇ 10 ಗಂಟೆಗೆ ನಾನು ಆ ಗೆದ್ದೆಯ ಬುಡಕ್ಕೆ ಹೋದೆ. ಹೋದಾಗ ಅವರು ಹೇಳಿದ್ದಾರೆ 25,000 ಹಣ ಕಳೆದು ಹೋಗಿದೆ ಅಂತ. ಅದಕ್ಕೆ ನಾನು ಹೇಳಿದ್ದೇನೆ, ಕೊರಗಜ್ಜನಿಗೆ ಏನಾದರೂ ಹರಕೆ ಹೇಳ್ಕೊಂಡಿದ್ದೀರಾ ಅಂತ ಕೇಳಿದ್ದೇನೆ. ಅದೇ ರೀತಿ ಅವರು ಹೇಳಿದ್ದರು 1,000 ರೂಪಾಯಿ 25,000 ರೂಪಾಯಿ ಹಣ ಸಿಕ್ಕಿದರೆ ಅದರಲ್ಲಿ 1,000 ನಾನು ಕೊರಗಜ್ಜನಿಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಹೇಳಿದ್ದೇನೆ, ಕೊರಗಜ್ಜನಿಗೆ ಕಲ್ಲು ಬೀಡ ಮತ್ತು 25,000ರಲ್ಲಿ 1 ಹಣ ಸಿಗ್ತದೆ ಅಂತ ಬೇಡಿದ್ದೇನೆ. ಅದೇ ರೀತಿ ನಾನು ಗೆದ್ದೆಗೆ ಇಳಿದು 7 ಹಜ್ಜ ಹಾಕಿದಾಗ ಹಣ ನನ್ನ ಕಾಲ ಕೆಸರಲ್ಲಿ ಅಡಿ ಹೂತ್ಕೊಂಡಿತ್ತು, ಆವಾಗ ಸಿಕ್ಕಿತ್ತು. ಸಿಕ್ಕಿದಾಗ ಅವರು ಟ್ರ್ಯಾಕ್ಟರ್ ಅವರು 1,000 ಹಣ ಕೊರಗಜ್ಜನಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಮಸ್ತಾರು ಘಟನೆ ಆಗಿದೆ. ಫಸ್ಟ್ ಟೈಮಲ್ಲಿ ನಾವು ಈ ವಿಷಯ ಮೀಡಿಯಾದವರಿಗೆ ತಿಳಿಸಿದ್ದೇವೆ. ನಿಮ್ಮ ಹೆಸರು ಹೇಗೆ ಸರ್? ನನ್ನ ಹೆಸರು ಕುರುಡುಂಜೆ ಮಹೇಶ್ ಶೆಟ್ಟಿ, ಬಡಾಮನೆ, ಆರೂರು ಗ್ರಾಮದಲ್ಲಿ ವಾಸುತ್ತಿದ್ದೇನೆ. ರೈಟ್, ಮತ್ತಷ್ಟು ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಉಡುಪಿ ಪ್ರತಿನಿಧಿ ದಿನೇಶ್ ಅವರಿಂದ. ದಿನೇಶ್, ಕೊರಗಜ್ಜನ ಪವಾಡ ಇದು ಮೊದಲೇ ಬಾರಿಗಲ್ಲ. ವಿದೇಶದಿಂದ ಬಂದು ಕಳ್ಕೊಂಡಂತಹ ಆರೋಗ್ಯವನ್ನು ಪಡ್ಕೊಂಡಿರುವಂತಹ ಸಾಕಷ್ಟು ಉದಾಹರಣೆ ಕೂಡ ನೋಡಿದ್ದೀವಿ. ಸೊ ಇವಾಗ ಹಣ ಕಳೆದು ಎಷ್ಟು ದಿನ ಆಗಿತ್ತಂತೆ, ಯಾವಾಗ ಹರಕೆ ಹೊತ್ತಿದ್ರಂತೆ, ಯಾವಾಗ ಸಿಕ್ಕಿರೋದಿದು, ಈ ಪವಾಡದ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡ್ತಾ ಹೋಗೋದಾದ್ರೆ ದಿನೇಶ್? ಹೌದು, ಕರಾವಳಿಯ ಆರಾಧ್ಯ ದೈವಾದಂತ ಕೊರಗಜ್ಜನ ಪವಾಡ ಅವಾಗವಾಗ ಕರಾವಳಿಯಲ್ಲಿ ಕಂಡು ಬರ್ತಾನೆ ಇದ್ದಾರೆ. ಅದರಂತೆ ಏನು ಬ್ರಹ್ಮಾವರ ಸಮೀಪದಲ್ಲೂ ಕೂಡ ಇದೇ ತರನಾದಂತಹ ಘಟನೆ ನಡೆದಿರುವಂತದ್ದು. ಅಂದ್ರೆ ಈಗ ಮೊನ್ನೆ ಭಾರಿ ಜೋರಾದಂತಹ ಮಳೆ ಬರ್ತಾ ಇತ್ತು, ಈಗ ಸದ್ಯ ಮಳೆ ಕಡಿಮೆಯಾಗಿ ಕೃಷಿ ಚಟುವಟಿಕೆಗಳು ಕೂಡ ಆರಂಭವಾಗಿದೆ. ಅದರಂತೆ ಆ ಉಡುಪಿಯ ಬ್ರಹ್ಮಾವರ ಸಮೀಪದಲ್ಲಿ ಕೃಷಿ ಚಟುವಟಿಕೆಗೆ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡ್ತಾ ನಡೆಯುತ್ತಿತ್ತು. ಉಳುಮೆಗಾಗಿ ಶಿವಮೊಗ್ಗದ ಗಣೇಶ್ ಎಂಬುವರು ಬಂದಿದ್ರು. ಈ ಬ್ರಹ್ಮಾವರ ಸಮೀಪ ಏನು ಗದ್ದೆಯಲ್ಲಿ ಉಳುಮೆ ಮಾಡ್ತಿದ್ದಾಗ ಅವರ ಕಿಸೆಯಲ್ಲಿದ್ದಂತ 25,000 ಗದ್ದೆಗೆ ಬಿದ್ದಿತ್ತು. ಅಂದ್ರೆ ಆ ಬೇರೆ ಗದ್ದೆಯಲ್ಲಿ ಉಳುಮೆ ಮಾಡಿ ಅದರಿಂದ ಬಾಡಿಗೆ ಹಣವನ್ನು ಕಿಸೆಯಲ್ಲಿ ಆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಕಟ್ಟಿ ಇಟ್ಟಿದ್ರು. ಆದ್ರೆ ಏನು ನಂತರದಲ್ಲಿ ಉಳುಮೆ ಮಾಡ್ತಿರುವಾಗ ಆ ಒಂದು ಪ್ಲಾಸ್ಟಿಕ್ ಕವರೇ ಬಿದ್ದು ಹೋಗಿರುವಂತದ್ದು. ನಂತರ ಸಾಕಷ್ಟು 1 ದಿನಗಳ ಕಾಲ ಇಡೀ ಹುಡುಕಾಟ ನಡೆಸಿದರೆ ಎಲ್ಲೂ ಕೂಡ ಸಿಗ್ಲಿಲ್ಲ. ನಂತರ ಅಲ್ಲಿನ ನಿವಾಸಿಗಳು ಇವರಿಗೊಂದು ಸಜೆಷನ್ ಅನ್ನು ಕೊಡ್ತಾರೆ. ಅಂದ್ರೆ ಕೊರಗಜ್ಜನಿಗೆ ಏನಾದ್ರೂ ಹರಕೆ ಹೇಳಿ ಆ ಮೂಲಕವಾಗಿ ನಿಮ್ಗೆ ಹಣ ಸಿಗುವುದಾದ್ರೆ, ಅಂದ್ರೆ 25,000 ಕಳೆದುಕೊಂಡಂತ ಹಣ ಸಿಗುವುದಾದ್ರೆ ಸಿಗಬಹುದು ಅಂತ ಹೇಳಿದ್ರು. ಅದರ ನಂತರವಾಗಿ ಸಮೀಪದಲ್ಲಿ ಇರುವಂತ ಒಂದು ಕೊರಗಜ್ಜನ ಗುಡಿಗೆ ಹೋಗಿ ಅಲ್ಲಿ ಒಂದು ಹರಕೆಯನ್ನು ಕೂಡ ಇಟ್ಟಿರುವಂತದ್ದು. ಅಂದ್ರೆ 25,000 ಸಿಕ್ಕಿದ್ರೆ ಅದರಲ್ಲಿ 1,000 ಜೊತೆಗೆ ಕಳ್ಳು ಮತ್ತು ಆ ಚಕ್ಕುಲಿ
ಗುರಿಯನ್ನು ಇಡುವುದಾಗಿ ಹರಕೆಯನ್ನು ಹೇಳ್ತಾರೆ. ನಂತರ ಹುಡುಕಾಟ ನಡೆಸ್ತಾರೆ, ಅಂದ್ರೆ ಗದ್ದೆಯಲ್ಲಿ ಹುಡುಕಾಟ ನಡೆಸಿರುವಂತದ್ದು. ಅಲ್ಲಿ ಒಂದು ಬದಿಯಲ್ಲಿ 25,000 ಕಂತೆಯ ನೋಟ್ ಏನಿದೆ ಅದು ಪ್ಲಾಸ್ಟಿಕ್ ಕವರ್ ನಲ್ಲಿ ಹಾಗೆ ಸಿಕ್ಕಿರುವಂತದ್ದು ಸಭಾ. ಹೀಗಾಗಿ ಇದು ನಂತರ ಈಗಾಗಲೇ ಬಹಳಷ್ಟು ಏನು ಪ್ರಚಾರ ಕೂಡ ಆಗಿರುವಂತದ್ದು. ಅಂದ್ರೆ ಇದು ಕೊರಗಜ್ಜನ ಪವಾಡದಿಂದಲೇ 25,000 ಸಿಕ್ಕಿದ್ದು, ಇಲ್ಲಾದ್ರೆ ಅದು ಸಿಕ್ತಾ ಇರಲಿಲ್ಲ, ನೀರಲ್ಲಿ ಒದ್ದೆಯಾಗಿ ಆ 25,000 ಕಳ್ಕೊಳ್ತಿದ್ರು. ಇದು ಕೊರಗಜ್ಜನ ಕಾರ್ಣಿಕದ ಪವಾಡ ಅಂತ ಈಗಾಗಲೇ ಬಹಳಷ್ಟು ಸುದ್ದಿ ಆಗಿರುವಂತದ್ದು ಸಭಾ. ಥ್ಯಾಂಕ್ ಯು ದಿನೇಶ್ ಡೀಟೇಲ್ಸ್ಗಾಗಿ. ಕೊರಗಜ್ಜನ ಮಹಿಮೆ, ಕೊರಗಜ್ಜನ ಪವಾಡ ಕೇವಲ ನಮ್ಮ ತುಳುನಾಡಾಗಿರಬಹುದು, ಕರ್ನಾಟಕ ಆಗಿರಬಹುದು ಅಥವಾ ದೇಶ ಆಗಿರಬಹುದು, ಬೇರೆ ಬೇರೆ ದೇಶದಲ್ಲೂ ಕೂಡ ವ್ಯಾಪಿಸಿದೆ. ಬೇರೆ ದೇಶದಿಂದ ಫಾರಿನರ್ಸ್ ಬಂದು ತಮ್ಮ ಮಕ್ಕಳ ಆರೋಗ್ಯವನ್ನು ಇಲ್ಲಿ ಇದ್ದು ಸರಿಪಡಿಸ್ಕೊಂಡು ಹೋಗಿರುವಂತಹ ಉದಾಹರಣೆಗಳು ಕೂಡ ನಾವು ನೋಡಿದ್ದೀವಿ. ಕೊರಗಜ್ಜನಿಗೆ ಶ್ರದ್ಧಾಭಕ್ತಿಯಿಂದ ಏನಾದರೂ ಬೇಡಿಕೊಂಡಂತಹ ಸಂದರ್ಭದಲ್ಲಿ ಆಗಿರೋ ಉದಾಹರಣೆಗಳು ಕೂಡ ಇದೆ. ಅದು ಕಾಂತಾರ ಸಿನಿಮಾ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ತಿಳಿಯುವಂತೆ ಆಯಿತು. ತುಳುನಾಡ ಸಂಸ್ಕೃತಿ ಇದಾಗಿತ್ತು, ಕರಾವಳಿ ಭಾಗದಲ್ಲಿ ಇರೋರಿಗೆ ಮಾತ್ರ ಕೊರಗಜ್ಜನ ಪವಾಡದ ಬಗ್ಗೆ, ಕೊರಗಜ್ಜನ ಮಹಿಮೆ ಬಗ್ಗೆ ಮಾಹಿತಿ ಗೊತ್ತಿತ್ತು. ಅಂತಹದ್ದೇ ಮತ್ತೊಂದು ಪವಾಡ ಈಗ ಜರುಗಿದೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.